ಎಷ್ಟು ಜನ ಸಂತೋಷ ಉಳ್ಳವರಾಗಿದ್ದೀರಾ? ಆಮೇನ್. ಈ ತಿಂಗಳು ದೇವರು ದೊಡ್ಡ ಕಾರ್ಯ ಮಾಡಲಿಕ್ಕೆ ಹೋಗ್ತಾನೆ ಎಂದು ಎಷ್ಟು ಜನ ನಂಬುತ್ತೀರಾ? ಅಂಥವ್ರು ಮಾತ್ರ ಶಬ್ದ ತೆಗೆದು ದೇವರಿಗೆ ಮಹಿಮೆ ಕೊಡ್ರಿ. ಅಲ್ಲೆಲೂಯ. ಈ ಮುಂಚಾನೆ ನಾವು ದೇವರ ಸನ್ನಿಧಾನದಲ್ಲಿ ಬಹಳ ನಿರೀಕ್ಷೆಯೊಂದಿಗೆ ಬರ್ತೀವಿ. ಯಾಕೆ ಬರ್ತೀವಿ ಅಂದರೆ ಪ್ರವಾದನೆ ಶಬ್ದ ನಮ್ಮ ಜೀವನದಲ್ಲಿ ಅದನ್ನು ನಂಬುವಾಗ ಉಂಟಾಗುವ ಬಿಡುಗಡೆಗಳು, ಅದರಿಂದಲೇ ಅನುಭವದಿಂದ ಕರ್ತನನ್ನು ಸವಿದು ನೋಡಬೇಕು ಅಂತ ದೇವರು ವಾಕ್ಯ ಹೇಳುತ್ತೆ. ನಾವು ಅನುಭವದಿಂದ ಅದನ್ನು ಸವಿಯೋದಕ್ಕೆ ದೇವರು ಭಾಗ್ಯ ಕೊಟ್ಟನು. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ನಾನು ಕಳೆದ ರಾತ್ರಿ ಬಹಳ ತಡ ರಾತ್ರಿವರೆಗೂ ದೇವರ ಸನ್ನಿಧಾನದಲ್ಲಿ ಕುಳಿತು ಅನೇಕ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಹಾದು ಹೋದರೂ ನನ್ನ ಒಳಗಡೆ ಒಂದು ಪಂಚ್ ಬರಬೇಕಲ್ಲ, ಹಾ ಏನು ಹೇಳ್ತೀರಾ, ಇದು ದೃಢತೆ ಉಂಟಾಗಬೇಕು. ಅದಕ್ಕೋಸ್ಕರ ಬಹಳ ತಡ ರಾತ್ರಿವರೆಗೂ ವೆಯ್ಟ್ ಮಾಡಿದೆ. ಕಡೆಯ ಗಳಿಗೆಯಲ್ಲಿ ದೇವರು ಕೆಲವೊಂದು ಪದಗಳನ್ನು ನನ್ನ ಮುಂದೆ ಇಟ್ಟನು. ಅದನ್ನು ಇವತ್ತು ನಾನು ಡಿಕ್ಲೇರ್ ಮಾಡಲಿಕ್ಕೆ ಹೋಗ್ತೇನೆ. ನಾನು ನನ್ನ ಆತ್ಮದಲ್ಲಿ ಬಹಳವಾಗಿ ದೇವರು ಸ್ಪಷ್ಟವಾಗಿ ಹೇಳಿದಂಥ ಕಾರ್ಯ, ಕೆಲ ವ್ಯಕ್ತಿಗಳು ಜೀವನದ ಒಂದು ಹಂತದವರೆಗೂ ಚಲನೆ ಉಂಟಾಗಿ ಚಲಿಸಿ ಒಂದು ಸ್ಥಳಕ್ಕೆ ಬಂದಾಗ, ಒಂದು ಗೊತ್ತು ಮಾಡಿದ ಒಂದು ಲೆವೆಲಿಗೆ ಬಂದಾಗ ಎಲ್ಲೋ ಸ್ಟಕ್ ಆದ ರೀತಿಯಲ್ಲಿ, ನಿಂತೋದ ರೀತಿಯಲ್ಲಿ, ಚಲಿಸೋಕ್ಕಾಗದೇ ಇರುವಂಥ ಅಂಥವರ ಜೀವನದಲ್ಲಿ ಇವತ್ತು ಕೆಲವೊಂದು ಈ ತಿಂಗಳು ದೇವರು ಕೆಲವೊಂದು ಅನುಭವದಿಂದ ನಡೆಸಲಿಕ್ಕೆ ಹೋಗ್ತಾನೆ. ಆಮೇನ್. ನಿಮಗೆಲ್ಲರಿಗೂ ಕುತೂಹಲ ಇದೆ, ಏನಪ್ಪ ಅದು ವಚನ ಅಂತ ಓದೋಣ. ಆಮೋಸನ ಪುಸ್ತಕ 9:13 ವಾಕ್ಯ, ಯಹೋವನು ಇಂತೆನ್ನುತ್ತಾನೆ, ಆಹಾ, ಮುಂದಿನ ಕಾಲದಲ್ಲಿ ಉಳುವವನು ಕೊಯ್ಯುವವನ ಹಿಂದೆ, ದ್ರಾಕ್ಷೆ ತುಳಿಯುವವನು ಬಿತ್ತುವವನ ಹಿಂದೆ ಒತ್ತಿಕೊಂಡು ಹೋಗುವರು. ಬೆಟ್ಟಗಳು ದ್ರಾಕ್ಷಾರಸವನ್ನು ಸುರಿಸುವವು, ಎಲ್ಲ ಗುಡ್ಡಗಳು ಕರಗುತ್ತವೋ ಎಂಬಂತೆ ಇರುವವು. ನನಗೆ ಆ ಕಡೆ ಭಾಗ, ಬೆಟ್ಟಗಳು ದ್ರಾಕ್ಷಾರಸವನ್ನು ಸುರಿಸುವವು, ಎಲ್ಲ ಗುಡ್ಡಗಳು ಕರಗುತ್ತವೋ ಎಂಬಂತಿರುವವು. ದಟ್ ಮೀನ್ಸ್ ಈ ತಿಂಗಳು ಅಸಾಧ್ಯವಾದ ಕೆಲ ಕಾರ್ಯಗಳನ್ನು ದೇವರು ನಿಮಗೋಸ್ಕರ ನಡೆಸ್ಕೊಡಲಿಕ್ಕೆ ಹೋಗ್ತಾನೆ ಅಂತ. ಮಾರ್ಚ್ ತಿಂಗಳ ಆರಂಭದ ಗಳಿಗೆಯಲ್ಲಿ ನಾನು ಕೂಗಿ ಹೇಳ್ತೇನೆ, ನಿಮಗೆ ಅಸಾಧ್ಯವಾದದ್ದು, ನಿಮ್ಮ ಜೀವನದಲ್ಲಿ ಅಸಾಧ್ಯ ಎಂದು ಹೇಳಿದ್ದು, ನಿಂತೋಗಿದ್ದು, ಚಲಿಸದೇ ಇರುವಂಥದ್ದು, ಮೂವ್ ಮಾಡದೇ ಇರುವಂಥ ಕೆಲವೊಂದು ಕಾರ್ಯಗಳ ಮೇಲೆ ದೇವರ ಹಸ್ತ ಚಲಿಸಲಿಕ್ಕೆ ಹೋಗುವಂಥದ್ದಾಗಿರುತ್ತೆ. ಆಮೇನ್. ಈ ತಿಂಗಳಿಗೆ ದೇವರು ಕೊಟ್ಟಿರುವಂಥ ವಾಗ್ದಾನದ ಹೆಸರು ದ ಮಂತ್ ಆಫ್ ಸ್ಪೀಡ್ ಅಂಡ್ ಓವರ್ಟೇಕ್. ವೇಗ ಮತ್ತು ಹಿಂದಿಕ್ಕುವ ತಿಂಗಳು ಎಂಬುದಾಗಿ, ಸ್ಪೀಡ್ ಅಂಡ್ ಓವರ್ಟೇಕ್, ದ ಮಂತ್ ಆಫ್ ಸ್ಪೀಡ್ ಅಂಡ್ ಓವರ್ಟೇಕ್. ಕೆಲವರ ಜೀವನದಲ್ಲಿ ಕೆಲವರು ಹೀಗೆ ಭಾವಿಸಿದ್ರು, ಇನ್ನು ಎಲ್ಲೂ ಮುಂದೆ ಹೋಗಕ್ಕಾಗೋದಿಲ್ಲ ರೀ,
ಇಲ್ಲಿ ನನ್ನ ಕೈಯಿಂದ ಏನು ಮಾಡೋಕ್ಕಾಗಲ್ಲ, ನನ್ನ ಕೈಯಿಂದ ಆಗಿದ್ದೆಲ್ಲ ಪ್ರಯತ್ನ ಮಾಡಿದೆ, ಇನ್ನೇನು ಮಾಡೋಕ್ಕಾಗಲ್ಲ ಎಂದು ಹೇಳಿ ನಿಂತೋಗಿರುವ ಕೆಲವರ ವೇಗಗಳನ್ನು ದೇವರು ಹೆಚ್ಚಿಸಲಿಕ್ಕೆ ಹೋಗ್ತಾನೆ. ಅದು ಮಾತ್ರವಲ್ಲ, ಕೆಲವೊಂದನ್ನು ಹಿಂದಿಕ್ಕುವಂತ, ಕೆಲವೊಂದನ್ನು ಹಿಂದಿಕ್ಕಿ ಮುಂದಕ್ಕೆ ಜಿಗಿಯುವ ಹಾಗೆ ದೇವರು ಕೆಲವರನ್ನ ಅನುಭವಗಳಲ್ಲಿ ನಡೆಸಲಿಕ್ಕೆ ಹೋಗ್ತಾನೆ. ಎರಡನೇದಾಗಿ ದೇವರಾತ್ಮನ ಹೀಗೆ ಹೇಳಿದನು, ಕೆಲವೊಂದು ನೋವುಗಳ ಮೂಲಕ ಅಸ್ವಸ್ಥತೆಗೊಂಡು ವೇಗವು ಕುಂಠಿತವಾಗಿರುವ, ಅಂದರೆ ಕೆಲವೊಂದು ಘಟನೆಗಳಾಗಿರ್ಬೋದು, ಕೆಲವೊಂದು ಸಂಭವಗಳಾಗಿರ್ಬೋದು, ಕೆಲವೊಂದು ಅನುಭವಗಳಾಗಿರ್ಬೋದು, ನಿಮ್ಮ ಜೀವನದಲ್ಲಿ ನೀವು ಹೋಗ್ತಿದ್ದಂಥ ವೇಗವನ್ನು ಕುಂಠಿತಗೊಳಿಸಿ, ನಾನು ಮತ್ತೊಮ್ಮೆ ಹೇಳ್ತೇನೆ, ಆ ಸ್ಪೀಡನ್ನು ಸ್ಲೋ ಡೌನ್ ಮಾಡಿ ನಿಮ್ಮನ್ನು ಮುಂದೆ ಚಲಿಸದಂತೆ ನಿಲ್ಲಿಸಿದಂಥ, ಅಂದರೆ ಅಸ್ವಸ್ಥಗೊಳಿಸಿದಂಥ, ಆ ನೋವುಗಳ ಮೂಲಕ ಉಂಟಾದಂಥ ವೇಗವನ್ನು ತಡೆಹಿಡಿಯುವ ಶಕ್ತಿಗಳನ್ನು ಈ ತಿಂಗಳು ದೇವರು ಮುರಿಯಕ್ಕೆ ಹೋಗ್ತಾನೆ. ಅದು ಒಪ್ಪುವವರು ಮಾತ್ರ ಒಂದು ಆಮೇನ್ ಹೇಳ್ರಿ. ಅದರ ಅರ್ಥ ಕೆಲವೊಮ್ಮೆ ನಾವು ರಸ್ತೆಗೆ ಇಳಿಯುವಾಗ, ಗಾಡಿಗಳನ್ನು ಚಲಿಸುವಾಗ ಕೆಲವರು ಹೋಗೋದೂ ಇಲ್ಲ, ದಾರಿ ಬಿಡೋದೂ ಇಲ್ಲ. ಸೋತ್ರ, ನಾವೆಷ್ಟೇ ಆನ್ ಮಾಡಿದ್ರು ಸರಿ ಅವ್ರ ಜಾಗನೂ ಕೊಡಲ್ಲ, ಅವರು ಹೋಗೋದಿಲ್ಲ. ಅಲ್ಲೆಲ್ಲೂಯ್ಯ. ಆಗ ಕೆಲವರು ಓವರ್ ಟೇಕ್ ಮಾಡಲಿಕ್ಕೆ ಹೋಗ್ತಾರೆ. ಸೋತ್ರ, ನಾನು ಇವತ್ತು ನಿಮಗೆ ಪ್ರವಚನ ಶಬ್ದವಾಗಿ ಹೇಳ್ತಾ ಇದ್ದೇನೆ. ಅಲ್ಲೆಲ್ಲೂಯ್ಯ. ನಿನ್ನ ಜೀವನದಲ್ಲಿ ಸ್ಟಕ್ ಆಗಿದ್ದು ನಿಧಾನವಾಗಿ ಮಂದಗತಿಯಲ್ಲಿ ಚಲಿಸ್ತಾ ಇರುವ ನಿನ್ನ ಜೀವಿತವನ್ನು ದೇವರು ಗೇರ್ ಚೇಂಜ್ ಮಾಡಿ. ನಾನು ಮತ್ತೊಮ್ಮೆ ಹೇಳ್ತೇನೆ, ನಿಮ್ಮ ಜೀವನದ ಗೇರನ್ನು ಚೇಂಜ್ ಮಾಡಿ, ರಭಸವನ್ನು ಹೆಚ್ಚಿಸುವ ಹಾಗೆ ನಿನ್ನ ಜೀವನದ ಚಲನೆಗೆ ವೇಗವನ್ನು ತರುವಂಥ ತಿಂಗಳಾಗಿರುತ್ತದೆ ಈ ಮಾರ್ಚ್ ತಿಂಗಳು. ಅದು ನಂಬುವವರು ಮಾತ್ರ ಗಟ್ಟಿಯಾಗೋದು ಆಮೇನ್ ಹೇಳ್ರಿ. ಆಮೇನ್. ದೇವರಾತ್ಮನ ಹೇಳಿದನು, ನನ್ನ ಜನರಿಗೆ ಹೇಳು, ನನ್ನ ಜನರ ಮೇಲಿರುವ ಪ್ರತಿಯೊಂದು ಪದ್ಧತಿಗಳನ್ನು, ಆ ಪದ್ಧತಿಗಳು ನೆರವೇರದಂತೆ ಸ್ಲೋ ಡೌನ್ ಮಾಡ್ದ, ನಿಧಾನಗತಿಗೆ ಮಂದಗತಿಗೆ ಮಾಡಿ ನಿಮ್ಮನ್ನು ನೋವಿನಲ್ಲಿ ನಿರಾಶೆಯಲ್ಲಿ ಹತಾಶರಾಗಿ ಮಾಡಿಬಿಟ್ಟಂಥ ಸಂದರ್ಭಗಳಲ್ಲಿ ಇವತ್ತು ದೇವರಾತ್ಮನ ಹೇಳ್ತಾ ಇದ್ದಾನೆ, ನಿಮ್ಮ ಗೇರ್ಗಳನ್ನು ದೇವರು ಚೇಂಜ್ ಮಾಡಕ್ಕೆ ಹೋಗ್ತಾ ಇದ್ದಾನೆ. ನಂಬೋರು ಮಾತ್ರ ಆಮೇನ್ ಹೇಳ್ರೆ. ಆ ಪದ್ಧತಿಗೆ ವೇಗ ತರಲಿಕ್ಕೆ ಹೋಗುತ್ತಾನೆ. ವಾಟ್ ಇಸ್ ದ ಪರ್ಪಸ್ ಗಾಡ್ ಚೋಸನ್ ಯು? ನಿನ್ನ ಕುಟುಂಬವನ್ನ, ನಿನ್ನನ್ನ ಯಾವ ಉದ್ದೇಶಕ್ಕಾಗಿ ಆರಿಸ್ಕೊಂಡನು? ನೀವು ನನ್ನ ಜೊತೆ ಇದ್ರೆ ಗಟ್ಟಿಯಾಗಿ, ಆ ಪ್ಲಾನ್ ಅನ್ನು ಫುಲ್ಫಿಲ್ ಮಾಡೋದಕ್ಕೆ, ಆ ಪದ್ಧತಿಯನ್ನ ನೆರವೇರಿಸೋದಕ್ಕೆ ದೇವರು ವೇಗವನ್ನು ಸಿದ್ಧ ಮಾಡ್ತಾನೆ. ದೇವರು ವೇಗವನ್ನು ಸಿದ್ಧ ಮಾಡ್ತಾ ಇದ್ದಾನೆ. ದೇವರು ಹೇಳಿದ್ರು, ನಾನು ಜನರಿಗೆ ಅನೇಕ ವಾಗ್ದಾನಗಳು ನಾನು ಕೊಟ್ಟಿದ್ದೆ, ಆ ವಾಗ್ದಾನಗಳಲ್ಲೆಲ್ಲೋ ಸ್ಲೋ ಡೌನ್ ಆಯಿತು, ನಡೀಲಿಲ್ವಲ್ಲ. ಈ ತಿಂಗಳು ನಡೆಯುತ್ತೆ, ಬರೋ ತಿಂಗಳು ನಡೆಯುತ್ತೆ, ಮುಂದಿನ ತಿಂಗಳು ನಡೆಯುತ್ತೆ, ತಿಂಗಳುಗಳು ಹಾದೋಗ್ತಾ ಇದೆ, ಆದರೆ ನನಗೆ ಯಾಕೋ ವೇಗ ಕಾಣ್ತಾ ಇಲ್ಲ. ಇವತ್ತು ದೇವರ ಆತ್ಮನ ಹೇಳ್ತಾ ಇದ್ದಾನೆ, ಮಾರ್ಚ್ ತಿಂಗಳು 2024 ನನ್ನನ್ನು ಆನ್ಲೈನ್ಗಳಲ್ಲಿ ವೀಕ್ಷಿಸ್ತಾ ಇರುವವರು, ಇದರ ಒಳಗಡೆ ಇರುವವರು, ಶಬ್ದ ಪರಿಮಿತಿಯಲ್ಲಿ ಇರುವವರು, ಯಾರೆಲ್ಲ ಈ ಆಲೋಚನೆಯನ್ನು ಕೇಳಿಸ್ಕೊಳ್ತಾ ಇದ್ದೀರೋ, ನಿಮ್ಮ ಜೀವನದಲ್ಲಿ ದೇವರು ಕೆಲವೊಂದು ಗೇರ್ಗಳನ್ನು ಚೇಂಜ್ ಮಾಡಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲೆಲ್ಲೂಯ್ಯ. ವೇಗವನ್ನು ಹೆಚ್ಚಿಸಕ್ಕೆ ಹೋಗ್ತಾ ಇದ್ದಾನೆ. ನಿನ್ನ ವಾಗ್ದಾನ ತಡವಾಗೋದಿಲ್ಲ, ನಿನ್ನ ಮೇಲಿರುವ ವಾಗ್ದಾನಗಳು ಒಂದು ಸ್ಲೋ ಡೌನ್ ಆಗೋದಕ್ಕೆ ದೇವರು ಬಿಡೋದಿಲ್ಲ, ಅದರ ವೇಗವನ್ನ ದೇವರು ಹೆಚ್ಚಿಸುವಂತನಾಗಿದ್ದಾನೆ. ನಂಬೋರು ಮಾತ್ರ ಆಮೇನ್ ಹೇಳ್ರಿ. ಅನೇಕ ವರ್ಷಗಳಿಂದ ಸಮ್ ಆಫ್ ದ ಪೀಪಲ್ ಯು ಆರ್ ಪ್ರೇಯಿಂಗ್ ಫಾರ್ ಎ ಮಿರಾಕಲ್, ಒಂದು ಅದ್ಭುತಕ್ಕೋಸ್ಕರ ಬಹಳ ದಿನಗಳಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀರಾ,
ಹಲ್ಲೆಲೂಯಾ. ನೀವು ಅದಕ್ಕಾಗಿ ಎದುರು ನೋಡ್ತಾ ಇದ್ದೀರಾ, ದೇವ್ರೆ ಅನೇಕರಿಗೆ ಅದ್ಭುತ ನಡೀತಾ ಇದೆಯಪ್ಪ. ನಮ್ಮ ಪಾಸ್ಟರ್ ಅಲ್ಲಿ ನಿಂತ್ಕೊಂಡು ಹೇಳೋದು ಕೇಳಿದಾಗ, ಯಾಕೆ ದೇವ್ರೆ ನನ್ನ ಜೀವನದಲ್ಲಿ ಅದು ನಡೀತಾ ಇಲ್ಲ, ನಿಮ್ಮ ಜೀವನದಲ್ಲೂ ನಡೀಲಿಕ್ಕೆ ಹೋಗುತ್ತೆ. ಹಲ್ಲೆಲೂಯಾ. ದೇವರಾತ್ಮ ನನಗೆ ಹೇಳಿದ್ರು, ನನ್ನ ಜನರಿಗೆ ಹೇಳು, ಹಲ್ಲೆಲೂಯಾ, ಐ ಆಮ್ ಗೋಯಿಂಗ್ ಟು ಸ್ಪೀಡ್ ಆ್ಯಂಡ್ ಓವರ್ಟೇಕ್. ಹಲ್ಲೆಲೂಯಾ. ನೀವು ಅದನ್ನು ನಂಬಿದ್ರೆ ಆಮೇಲೆ ಹೇಳ್ರಿ. ನಿಮ್ಮ ವೇಗ ಹೆಚ್ಚಿಸೋದು ಮಾತ್ರ ಅಲ್ಲ, ಮುಂದೆ ಹೋದವರನ್ನ ಹಿಂದೆ ಕಾಕುವ ರೀತಿಯಲ್ಲಿ ನಿಮ್ಮನ್ನು ದೇವರು. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತದೆ, ಕಡೆಯವನು ಮೊದಲನೇವನಾಗುತ್ತಾನೆ, ಮೊದಲನೇವನು ಕೊನೆಯವನಾಗ್ತಾನೆ ಎಂಬ ಅದೇ ವಾಕ್ಯದ ಪ್ರಮಾಣದಲ್ಲಿ ಇವತ್ತು ನಾನು ನಿಮ್ಮನ್ನು ಪ್ರವಾದಿಸ್ತಾ ಇದ್ದೇನೆ. ಯಾರ್ಯಾರೋ ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಹಲ್ಲೆಲೂಯಾ, ನಿನ್ನೆ ಮೊನ್ನೆ ಬಂದ ವಿಶ್ವಾಸಿಗಳಾಗಿರ್ಬೋದು, ಅವರು ನಿಮ್ಮನ್ನೆಲ್ಲೋ ಹಿಂದಕ್ಕೆ ಹಾಕಿ ಅವರು ಮುಂದೆ ಹೋಗ್ಬಿಟ್ರು ಎಂದು ನೀನು ಭಾವಿಸ್ತಾ ಇರ್ಬೋದು. ಇಲ್ಲ ಸಹೋದರ, ಇಲ್ಲ ಸಹೋದರಿ, ನಿನ್ನ ಮೇಲೆ ದೇವರು ವಾಗ್ದಾನ ಮಾಡಿರೋ ವಾಗ್ದಾನಗಳು, ಆ ಪದ್ಧತಿಗಳು, ನಿನಗಾಗಿ ದೇವರು ಸಿದ್ಧ ಮಾಡಿಟ್ಟಿರುವಂತ ಆ ಅದ್ಭುತಗಳು, ಅದು ನಿನ್ನ ಜೀವನದಲ್ಲಿ ಕಾಣತಕ್ಕಂತೆ ದೇವರು ನಿನ್ನನ್ನು ವೇಗವಾಗಿ ಮುಂದಕ್ಕೆ ತರತಕ್ಕಂತೆ, ಓವರ್ಟೇಕ್ ಮಾಡಬರತಕ್ಕಂತೆ. ಅಂದ್ರೆ 10 ವರ್ಷಗಳಲ್ಲಿ ನಡಿಬೇಕಾಗಿರುವ ಕಾರ್ಯಗಳನ್ನ ದೇವರು ಈ ತಿಂಗಳುಗಳಲ್ಲಿ ನಿನ್ನ ಕಣ್ಣು ಕಾಣತಕ್ಕಂತೆ, 10 ವರ್ಷಗಳಿಂದ ಕಾಣದ ಇದ್ದ ಬಿಡುಗಡೆಗಳು, 15 ವರ್ಷಗಳಿಂದ ಕಾಣದ ಇದ್ದ ಬಿಡುಗಡೆಗಳು, ಅನೇಕ ವರ್ಷಗಳಿಂದ ಕಣ್ಣನ್ನು ಸುರಿಸಿದ ವಿಷಯಗಳ ಮೇಲೆ ದೇವರು ಮಂಜು ಮಳೆಯನ್ನ ಸುರಿಸ್ತಾನೆ ಎಂದು ನಂಬುವವರು ಮಾತ್ರ ಗಟ್ಟಿಯಾಗೊಂದು ಆಮೆನ್ ಹೇಳ್ರಿ. ಆಮೆ ಯಾವ ರೀತಿಯಲ್ಲಿ ದೇವರು ಮಾಡ್ತಾನೆ, ಹೌ ಗಾಡ್ ವಿಲ್ ಡೂ ಇಟ್. ದೇವರು ನಿಮಗಾಗಿ ಹೇಗೆ ಮಾಡ್ಲಿಕ್ಕೆ ಹೋಗ್ತಾನೆ? ನೀವು ಕುಳಿತಿರೋದು ನೋಡಿದಾಗ ಕೇಳೋ ಆಸಕ್ತಿ ಇಲ್ವೇನೋ ಅನ್ನಿಸ್ತಾ ಇದೆ. ಪಕ್ಕದಲ್ಲಿ ಇರೋರಿಗೆ ಹೇಳ್ರಿ, ಯಾವ ರೀತಿ ಮಾಡ್ತಾರೆ ದೇವರು, ಯಾವ ರೀತಿ ಮಾಡ್ತಾರೆ? ನಮಗಂತೂ ಗೊತ್ತಿಲ್ಲ, ನನ್ನ ಬುದ್ಧಿಗಂತೂ ಅರ್ಥ ಆಗ್ತಾ ಇಲ್ಲ. ಆದರೆ ದೇವರು ಹೇಳ್ತಾನೆ, ನಾನು ಕೆಲವೊಂದು ಪ್ರಕ್ರಿಯೆಗಳನ್ನು, ಕೆಲವೊಂದು ಪ್ರೋಸೆಸ್ಗಳನ್ನು, ಅಲ್ಲೆಲ್ಲೂಯ್ಯಾ, ಸಾಧಾರಣವಾಗಿ ನಡೆಯುವ ಕೆಲವೊಂದು ಪ್ರೋಸೆಸ್ಗಳನ್ನು, ಕೆಲವೊಂದು ಪ್ರಕ್ರಿಯೆಗಳನ್ನು ನಾನು ದಾಟಿ ನನ್ನ ಜನರ ಗೇರನ್ನು ಬದಲಾಯಿಸಿ ಅವರನ್ನು ಮುಂದಕ್ಕೆ ತರಲಿಕ್ಕೆ ಹೋಗ್ತೇನೆ. ಏ ಕಮಾನ್ ಸಾಮಾಡಿ ಶೌನಲ್ಲೆಲ್ಲೂಯ್ಯಾ. ಆಮೇ ಈ ಕೆಲವೊಂದು ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. ಕೆಲವರು ಸ್ಟೆಪ್ ಬೈ ಸ್ಟೆಪ್ ಆಗಿ ಮೇಲಕ್ಕೆ ಬರ್ತಾರೆ. ಕಾನ್ಸ್ಟೇಬಲ್ ಆಗಿರೋರು, ಪೇದೆ ಆಗಿದ್ದವರು ಎಟ್ ಕಾನ್ಸ್ಟೇಬಲ್ ಆಗ್ತಾರೆ. ಎಟ್ ಕಾನ್ಸ್ಟೇಬಲ್ ಆದವರು ಅಲ್ಲಿಂದ ಪ್ರಮೋಷನ್ ಸಿಕ್ಕಿ ಅವರು ಸಿಂಗಲ್ ಸ್ಟಾರ್ ಆಗ್ತಾರೆ. ಆಮೇ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಸಿಂಗಲ್ ಸ್ಟಾರ್ ಆಗಿ PSI 1 ಅಂತ, ಆಮೇಲೆ PSI 2 ಸೋತ್ರ, ಆಮೇಲೆ ಇನ್ಸ್ಪೆಕ್ಟ್ರು, ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರು, ಆಮೇಲೆ ACP, ಆಮೇಲೆ DCP. ಸೋತ್ರ. ಇದು ಪ್ರೋಸೆಸ್, ಇದು ಕ್ರಮವಾಗಿ ನಡೆಯುವಂಥ ಕಾರ್ಯಗಳು. ಆದರೆ ಪರಿಶುದ್ಧಾತ್ಮ ನನಗೆ ಹೇಳಿದ್ರು, ನಾನು ಹಾಗೆ ಪ್ರೋಸೆಸ್ ಮಾಡುವ ದೇವರಲ್ಲ. ನನ್ನ ಜನರಿಗೆ ಹೇಳು, ಮಾರ್ಚ್ ತಿಂಗಳಲ್ಲಿ ಕೆಲವೊಂದು ಪ್ರೋಸೆಸ್ಗಳನ್ನು, ಕೆಲವೊಂದು ಸ್ಟೆಪ್ ಗಳನ್ನು ನಾನು ದಾಟಿ ಜಂಪ್ ಮಾಡಿ, ಅಂದರೆ ಲಾಂಗ್ ಜಂಪ್ ಮಾಡಿದ ಹಾಗೆ. ಸೋತ್ರ. ಕೆಲವರ ಜೀವನದಲ್ಲಿ ದೇವರು ಲಾಂಗ್ ಜಂಪ್ ಮಾಡ್ಸಕ್ಕೆ ಹೋಗ್ತಾ ಇದ್ದಾನೆ. ಸೋತ್ರ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟ ಕಾಲಗಳು ಮುಗಿಯಿತು, ಇನ್ನು ದೇವರು ನಿನ್ನನ್ನು ಜಂಪ್ ಮಾಡ್ಸಕ್ಕೆ ಹೋಗ್ತಾ ಇದ್ದಾನೆ. ಅದು ಲಾಂಗ್ ಜಂಪ್ ಮಾಡ್ಸಕ್ಕೆ ಹೋಗ್ತಾ ಇದ್ದಾನೆ. ಸ್ಪೀಡ್ ಆ್ಯಂಡ್ ಓವರ್ಟೇಕ್ ಈ ಮಾರ್ಚ್ ತಿಂಗಳಲ್ಲಿ. ಹಲ್ಲೆಲೂಯಾ. ವೇಗ ಮತ್ತು ಹಿಂದಿಕ್ಕುವ ತಿಂಗಳಾಗಿ ದೇವರು ಪರಿವರ್ತಿಸಲಿಕ್ಕೆ ಹೋಗ್ತಾ ಇದ್ದಾನೆ. ದೇವರಾತ್ಮ ನನಗೆ ಈಗ ಹೇಳಿದ್ರು, ಕಾನವೂರಿನ ಮದುವೆ,
ಕಾನಾ ಊರಿನ ಮದುವೆ ನಮ್ಗೆಲ್ರಿಗೂ ಸುಪರಿಚಿತವಾಗಿರೋ ವಾಕ್ಯ. ಕಾನಾ ಊರಿನ ಮದುವೆ, ಓ ಮೈ ಗಾಡ್, ಯೇಸು ಸ್ವಾಮಿ ನಡೆಸಿದ ಮೊದಲನೇ ಅದ್ಭುತ. ಆದರೆ ಆ ಅದ್ಭುತದ ಹಿಂದೆ ಸ್ವಲ್ಪ ಯೋಚನೆ ಮಾಡ್ರಿ, ಸ್ವಲ್ಪ ಯೋಚನೆ ಮಾಡ್ರಿ. ದ್ರಾಕ್ಷಾರಸವನ್ನ, ನೀರನ್ನ ದ್ರಾಕ್ಷಾರಸವಾಗಿ ಮಾರ್ಪಡಿಸಿದನು. ಸೋತ್ರ ಆಮೇ. ಒಂದು ಮದುವೆ ಅಂದ ಮೇಲೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾರೆ. ಅದರಲ್ಲಿ ಎಕ್ಸ್ಪೆಷಲಿ ಒಂದು ಯಹೂದನ ಮದುವೆ ಅಂದರೆ ಅವರಿಗೆ ದ್ರಾಕ್ಷಾರಸ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಬರುವ ಅತಿಥಿಗಳಿಗೆ ದ್ರಾಕ್ಷಾರಸದನ್ನ ಕೊಡೋದು, ಸತ್ಕರಿಸೋದು ವಾಡಿಕೆ ಆಗಿರುತ್ತೆ. ಅಲ್ಲೇನಾದರೂ ಕೊರತೆ ಬಂತು ಅಂದರೆ ಆ ಮನೆಯವರಿಗೆ ಅವಮಾನ ಉಂಟಾಗುತ್ತೆ. ಆದರೆ ಸೋತ್ರ ನನಗೆ ಆಶ್ಚರ್ಯ ಬಂದಿದ್ದು, ದೇವರಾತ್ಮ ನನಗೆ ಹೀಗೆ ಹೇಳಿದನು, ದ್ರಾಕ್ಷಾರಸ ಕೊರತೆ ಬಂದರೆ ದ್ರಾಕ್ಷಾರಸವನ್ನು, ವೈನನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಗೊತ್ತಾ, ಅದಕ್ಕೆ ಸಮಯ ಹಿಡಿಯುತ್ತೀ. ಪ್ರೈಸ್ ಗಾಡ್. ದ್ರಾಕ್ಷಿಯನ್ನು ತರಬೇಕು, ಅದನ್ನು ಹಿಂಡಬೇಕು, ಅದರ ರಸ ತೆಗಿಬೇಕು, ಕುದಿಸ್ಬೇಕು, ಸುಮಾರು ಪ್ರೋಸೆಸ್ಗಳಿದೆ. ಆದರೆ ಈ ಯಾವ ಪ್ರೋಸೆಸ್ಸು ಇಲ್ಲದೆ ಯೇಸು ಸ್ವಾಮಿ ಹಲ್ಲೆಲೂಯಾ ನೀರನ್ನ ದ್ರಾಕ್ಷಾರಸ ಮಾರ್ಪಡಿಸಿದ ಹಾಗೆ, ದ್ರಾಕ್ಷಾರಸವಾಗಿ ಮಾರ್ಪಡಿಸಿದ ಹಾಗೆ ಕೆಲವರ ಜೀವನದಲ್ಲೇ ಪ್ರೋಸೆಸ್ ಇಲ್ಲದೆ ಇರುವ ಪ್ರಾಮಿಸ್ ಫುಲ್ಫಿಲ್ಮೆಂಟ್ ನಿಮ್ಮ ಜೀವನದಲ್ಲಿ ದೇವರು ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಕಮಾನ್ ಸಾಂಬಡಿ. ಕೆಲವರು 10 ವರ್ಷಗಳು ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ತೋಳ್ಬಲದಿಂದ ಸಾಮರ್ಥ್ಯದಿಂದ ಮೇಲಕ್ಕೆ ಬರುವಾಗ ಪರಲೋಕದ ದೇವರು ಈ ತಿಂಗಳು ನಿನ್ನ ನೀನು ಅರಿಯದೇ ಇರುವ ರೀತಿಯಲ್ಲಿ ನಿನ್ನ ಮೇಲಕ್ಕೆ ಎತ್ಕೊಂಡ್ಬರ್ತಾನೆ. ಆಮೆನ್. ಆಮೆನ್. ಈ ಪ್ರೋಸೆಸ್ಗೆ, ಈ ಪ್ರೋಸೆಸ್ ಮೂಲಕ ಹೋಗ್ಬೇಕಾದ್ರೆ ಭಾಳ ಕಾಲ ಹಿಡಿಯುತ್ತೆ. ಆದರೆ ಯೇಸು ಸ್ವಾಮಿಗೆ ಹೆಚ್ಚಿನ ಕಾಲ ಬೇಕಾಗಿಲ್ಲ. ಯೇಸು ಸ್ವಾಮಿಗೆ ಬೇಕಾಗಿರೋದು ಒಂದೇ ಒಂದು ಮಾತು ಅಷ್ಟೇ, ಒಂದೇ ಒಂದು ಮಾತು. ಅವನು ಹೇಳಿದ ಮಾತು ಇವತ್ತು ಅದೇ ಮಾತನ್ನು ನಾನು ನಿಮಗಾಗಿ ರಿಲೀಸ್ ಮಾಡ್ತಾ ಇದ್ದೇನೆ. ಯೇಸುವಿನ ತಾಯಿ ಹೇಳಿದ್ರು, ಅವನು ಏನು ಹೇಳ್ತಾನೋ ಅದನ್ನೇ ಮಾಡ್ರಿ, ಅವನು ಏನು ಹೇಳ್ತಾನೋ ಅದನ್ನೇ ಮಾಡ್ರಿ. ಇವತ್ತು ದೈವ ಆಲೋಚನೆಗೆ ವಿಧಿಯರಾಗುವವರಿಗೋಸ್ಕರ ದೇವರು ಒಂದು ಅದ್ಭುತ ಮಾಡ್ತಾನೆ ಎಂದು ನಂಬುವವರು ಮಾತ್ರ ಗಟ್ಟಿಯಾಗಿ. ಅದು ಮಾತ್ರವಲ್ಲ, ದೇವರು ಹೇಳಿದನು ಆ ನೀರನ್ನು ದ್ರಾಕ್ಷಾರಸ ಮಾಡಿ ದೇವರ ನಾಮ ಮಹಿಮೆಗೊಂಡಿತ್ತು, ಅದು ಅದ್ಭುತಗಳ ಆರಂಭವಾಗಿ. ಹಾಗಾದ್ರೆ ನಿನ್ನ ಜೀವನದಲ್ಲಿ ದೇವರು ಮಾರ್ಚ್ ತಿಂಗಳಲ್ಲಿ ಮಾಡುವ ಅದ್ಭುತಗಳು ಅದು ಒಂದಾಗಿರೋದಿಲ್ಲ, ಅದು ಕೇವಲ ಆರಂಭವಾಗಿರುತ್ತೆ. ಅದರ ಹಿಂದೆ ಅದ್ಭುತಗಳ ಸರಮಾಲೆಯೇ ನಿನ್ನನ್ನು ಹಿಂಬಾಲಿಸುತ್ತೆ, ನಿನ್ನ ಕುಟುಂಬವನ್ನು ಹಿಂಬಾಲಿಸುತ್ತೆ. ಅಲ್ಲಲ್ಲೂಯ್ಯ. ಅಂತ ಪ್ರೋಸೆಸ್ ಇಲ್ಲದೆ ಇರುವ, ಆ ಪ್ರಕ್ರಿಯೆ ಇಲ್ಲದೆ ಇರುವ ವಾಗ್ದಾನ ನೆರವೇರಿಸುವ ವೇಗ ಮತ್ತು ಇಂದಕ್ಕೂ ಅಭಿಷೇಕ ಈ ಅಗಲತ್ತಿನಲ್ಲಿ ದೇವರು ನಿಮ್ಮ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. ನಂಬೋರು ಆಮೇನ್ ಹೇಳ್ರಿ. ಆಮೇ. ಹೇ ಕಮಾನ್, ಹೆಂಗ್ ತಾನೆ ಹೋಗ್ಬೇಕು ಹೇಳ್ರಿ. ಉದಾಹರಣೆಗೆ ಆಹಾಬನು ಕರ್ಮೆಲ್ ಪರ್ವತದಲ್ಲಿದ್ದಾನೆ, ಇಸ್ರೇಲ್ ಕೆಳಗಡೆ ತಳಭಾಗದಲ್ಲಿದೆ. ಆಹಾಬನು ಅರಸನು, ಅವನ ರಥಗಳಿಗೆ ಕಟ್ಟಿರುವ ಪರೋನನ ಹೆಣ್ಣು ಕುದುರೆಗಳು ಅಂತಾರೆ, ಬಹಳ ಶ್ರೇಷ್ಠವಾದ ಕುದುರೆಗಳು, ವೇಗವಾಗಿ ಚಲಿಸುವ ಕುದುರೆಗಳು. ಆದರೆ ಎಲಿಯನ್ ಹೇಳ್ತಾನೆ ಅರಸನೇ, ದೊಡ್ಡ ಮಳೆಯ ಶಬ್ದ ನಾನು ಕೇಳಿಸ್ಕೊತಾ ಇದ್ದೇನೆ. ಇವತ್ತು ಕೆಲವರು ವಾಗ್ದಾನದ ಶಬ್ದಗಳನ್ನು ಕೇಳುವಾಗ ಅದು ಚಿಕ್ಕದಾಗೆ ಕಾಣುತ್ತೆ, ಅದು ಅಂಗೈಯಷ್ಟು ಮೋಡದಷ್ಟೇ ಕಾಣುತ್ತೆ. ಆದರೆ ಅದು ದೊಡ್ಡ ಮಳೆಯನ್ನು ತರುವ ಹಾಗೆ, ಏ ಆಗಬನೇ,
ಮಳೆಯು ದಾರಿಯಲ್ಲಿ ನಿನ್ನನ್ನು ತಡೆ ಹಿಡಿಯದಾಗೆ ವೇಗವಾಗಿ ಹೋಗು, ವೇಗವಾಗಿ ಹೋಗು. ಬಾಯ್ ಬಾಯ್ ಏಲಿಯನ್ನು ಬಾಯ್ ಬಾಯ್ ಹೇಳಿ, ಟಾಟಾ ಹೇಳಿ, ರಥ ಹತ್ತಿಸ್ತ ಅವನು ವೇಗವಾಗಿ ಹೋದ. ಸೋತ್ರ ಕೆಳಗಡೆ ಜೆಸ್ರೇಲ್ ಇಸ್ರೇಲ್ ಕೆಳಭಾಗದಲ್ಲಿ ತಳಭಾಗದಲ್ಲಿ ಇವನು ಆಯಾಸದಿಂದ ಯಾತ್ರೆ ಮಾಡಿ ಇಳಿದು ಕೆಳಗಡೆ ಬಂದರೆ ಏಲಿಯನ್ ಅಲ್ಲಿದ್ದಾನೆ. ಏಲಿಯನ್ ಹೇಳ್ತಾನೆ, ವೆಲ್ಕಮ್ ವೆಲ್ಕಮ್ ವೆಲ್ಕಮ್. ಸೋತ್ರ ನಿಮ್ಗೆ ಅರ್ಥ ಆಗಲಿ ಅಂತ ಆ ಸಂದರ್ಭವನ್ನು ನಿಮ್ಮ ನೆನಪಿಗೆ ತಂದೆ. ದಟ್ ಮೀನ್ಸ್ ಸೂಪರ್ ನ್ಯಾಚುರಲಿ ದೇವರ ಆತ್ಮನು ನಿನ್ನನ್ನು ಯೋಗ್ಯತೆ ಇಲ್ಲದೇ ಇರುವ ಸ್ಥಾನದಲ್ಲಿ, ಯೋಗ್ಯತೆ ಇಲ್ಲದೇ ಇರುವ ಪದವಿಗಳಲ್ಲಿ, ಅರ್ಹತೆ ಇಲ್ಲದೇ ಇರುವ ಮಂಡಳಗಳಲ್ಲಿ ದೇವರು ನಿಮ್ಮನ್ನು ಕೊಂಡೊಯ್ಯುವ ಆ ವೇಗ ದೇವರು ಹೆಚ್ಚಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ. ಅದು ನಂಬುವವರು, ನೀವು ಸ್ತೋತ್ರ ಹೇಳ್ತಿರೋ, ಚಪ್ಪಾಳೆ ತಡ್ತಿರೋ, ಹೈಫೈ ಮಾಡ್ತಿರೋ, ಎದ್ದೋಳ್ತಿರೋ, ಕುತ್ಕೋತಿರೋ, ಹೇಗೆಲ್ಲ ದೇವರಿಗೆ ಮಹಿಮೆ ಕೊಡಲಿಕ್ಕೆ ಸಾಧ್ಯನೋ, ಸಂಬಡಿ ಆ ನಂಬಿಕೆಯಿಂದ ನಂಬಿಕೆಯ ಕ್ರಿಯೆಯನ್ನು ಮಾಡ್ರಿ. ನಾನು ಮಾಡ್ತೇನೆ, ನನ್ನ ದೇವರು ನನಗಾಗಿ ಆ ಸ್ಪೀಡನ್ನ ವೇಗವನ್ನ ಹೆಚ್ಚಿಸ್ತಾ ಇದ್ದಾನೆ. ಆಮೇನ್ ಆಮೇನ್ ಆಮೇನ್. ಅದೇ ಈ ತಿಂಗಳು ದೇವರು ಮಾಡಲಿಕ್ಕೆ ಹೋಗೋದು, ಅದನ್ನೇ ದೇವರು ಈ ತಿಂಗಳು ಮಾಡಲಿಕ್ಕೆ ಹೋಗೋದು. ಪರಿಶುದ್ಧಾತ್ಮ ನನಗೆ ಹೇಳಿದನು, ಪರಿಶುದ್ಧಾತ್ಮ ನನಗೆ ಹೇಳಿದನು, ಐ ಆಮ್ ಗೋಯಿಂಗ್ ಟು ರಿವರ್ಸ್ಡ್ as if the day that the man is sowing a seed, the harvest is coming. Harvest is coming. Harvest is coming. Hey, come on. Beeja bittide yaru pasalu kuyyodukku bartara. Hey, wait madbekappa. Kala idiyutte. ಬಿಡುಗಡೆಗೆ ಇನ್ನೂ ಟೈಮ್ ಇದೆ ಭಾಳ. ಆದರೆ ದೇವರು ಹೇಳ್ತಾನೆ, ಹಲ್ಲೆಲೂಯ್ಯ ಹಲ್ಲೆಲೂಯ್ಯ, ಉಳುವವನು ಕೊಯ್ಯುವವನ ಹಿಂದೆ ಬೀಳ್ತಾನೆ. ಬೀಜ ಬಿಡ್ತಾ ಇರುವಾಗಲೇ ಹಾರ್ವೆಸ್ಟ್ ರೆಡಿ ಆಗಿಬಿಟ್ಟಿದೆ, ಕೊಯ್ಯೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಇದರ ಒಳಗಡೆ ಕೆಲವರು ಮಾರ್ಚ್ ತಿಂಗಳಲ್ಲಿ ಯೇಸುವಿನ ನಾಮದಲ್ಲಿ ಇದ್ದೀರಾ? ನನ್ನ ಪ್ರಬೋಧನೆ ಭಾನುವಾರ ಇದನ್ನು ಕಂಟಿನ್ಯೂ ಮಾಡ್ತೇನೆ, ನಾನು ಭಾನುವಾರ ಇದನ್ನು ಕಂಟಿನ್ಯೂ ಮಾಡ್ತೇನೆ. ಕೆಲವೊಮ್ಮೆ ಬೀಜ ಬಿತ್ತುತ್ತಾ ಇರುವಾಗಲೇ ದೇವರ ವಾಗ್ದಾನ, ಏಯ್ ಅದು ಮುಂದಿನ ಕಾಲದಲ್ಲಿ, ಅಂದರೆ ಪ್ರವಾದಿ ಪ್ರವಾದನೆ ನುಡಿದಿದ್ದು ಈ ಮಾರ್ಚ್ ತಿಂಗಳಿಗಾಗಿ ಇರ್ಬೋದು, ನಿನಗಾಗಿರ್ಬೋದು, ನಿನ್ನ ಕುಟುಂಬಕ್ಕಾಗಿರ್ಬೋದು. ಕಮೋನ್, ನಂಬಿಕೆಯಿಂದ ಅದನ್ನು ಸ್ವೀಕರಿಸ್ರಿ. ಹೇಳ್ರಿ ಯೇಸುವಿನ ನಾಮದಲ್ಲಿ Plowman shall overtake the reaper. Huh? Amen. Plowman. Bittuvavanu. Nanaga anustha nodri adara pada nivu salpa yoshne madri. Pravadi pravadane helta irodu. Pravadane kaanuva mandala alla, kaanada iruva mandala. Amen. ಕಾಣುವ ಮಂಡಲದಲ್ಲಿ ಇಟ್ ಈಸ್ ಹೈಲಿ ಇಂಪಾಸಿಬಲ್, ನಡೆಯೋದಿಲ್ಲ, ಆಗೋದಿಲ್ಲ. ಅದು ಹೆಂಗೆ ನಡೆಯೋಕ್ಕಾಗುತ್ತೆ? ದೇರ್ ಈಸ್ ಎ ಪ್ರೊಸೀಜರ್, ದೇರ್ ಈಸ್ ಎ ಸ್ಟೆಪ್ಸ್. ಇಂಥ ರೀತಿಯಲ್ಲಿ ಉಳ್ಬೇಕು, ಬಿತ್ತಬೇಕು, ಅದಕ್ಕೆ ನೀರು ಹಾಕಬೇಕು, ಮಳೆ ಬರಬೇಕು, ಚಿಗುರೊಡಿಬೇಕು, ಫಸಲು ಕುಯ್ಯೋದಕ್ಕೆ ಸುಗ್ಗಿ ಕಾಲ ಬರಬೇಕು. ಆದರೆ ದೇವರು ಹೇಳ್ತಾನೆ, ನೀವು ಕಣ್ಣುಗಳನ್ನು ಎತ್ತಿ ಮೇಲಕ್ಕೆ ನೋಡ್ರಿ. ಇವತ್ತು ನಂಬಿಕೆ ಕಣ್ಣುಗಳಿಂದ ಕೆಲವರು ನೋಡಲಿ. ಇನ್ನು 4 ತಿಂಗಳಿದೆ, ಇನ್ನು 4 ವರ್ಷ ಇದೆ, ಇನ್ನು 5 ವರ್ಷ ಇದೆ, ಇನ್ನು ಬಿಡುಗಡೆಗೆ ಇನ್ನ ಕಾಲ ಇದೆ. ಇಲ್ಲ ಸಿಸ್ಟರ್, ನಿನ್ ಕಣ್ಣನ್ನ ಮೇಲಕ್ಕೆತ್ತಿ ನೋಡು. ಓ, ಫಸಲು ಕೊಯ್ಲಿಗೆ ಬಂದಿದೆ, ಹಾರ್ವೆಸ್ಟ್ ಇಸ್ ರೆಡಿ. ನಿನಗಾಗಿ ದೇವರು ಕೆಲ ಮಹತ್ ಕಾರ್ಯ ಮಾಡಕ್ ಹೋಗ್ತಾ ಇದ್ದಾನೆ. ನಿನ್ ಕಣ್ಣ ನೀರಿನಿಂದ ಬಿದ್ದದೆ ಆರ್ಭಟದಿಂದ ಕುಯ್ಯಕ್ ಹೋಗ್ತಾ ಇದೀಯಾ? ಕೆಲವ್ರು ಕುಂತಿರೋದು ನೋಡಿದ್ರೆ
ನ ಟೈಮ್ ಹಿಡಿಯುತ್ತೆ ಬಿಡಿ ಪಾಸ್ಟ್ರೆ, ನ ಡಿಸೆಂಬರ್ 31ವರೆಗೂ ಟೈಮ್ ಇಲ್ವಾ? ಸಹೋದರಿ ಸಹೋದರ, ನಿನ್ನ ಕಣ್ಣನ್ನು ಮೇಲೆ ಕೆತ್ತಿ ನೋಡು. ಹಾಂ, ಬೆಳೆಯು ಬಹಳವಾಗಿದೆ, ಕೆಲಸಗಾರರು ಕಡಿಮೆ ಇದ್ದಾರೆ. ನಾನು ನಿಮಗೊಂದು ವಾಗ್ದಾನ ಮಾಡ್ತಾ ಇದ್ದೀನಿ, ಅಲ್ಲಲ್ಲಿಯೋ ಬೆಳೆಯು ಬಹಳವಾಗಿ ಬೆಳೆದು ನಿಂತಿದೆ. ಕುಯ್ಯೋದಕ್ಕೆ ನೀನು ರೆಡಿ ಇದೆಯಾ? ನಿನ್ನ ವಾಗ್ದಾನ ಕುಯ್ಯೋದಕ್ಕೆ ರೆಡಿ ಇದೆಯಾ? ನಿನ್ನ ಬಿಡುಗಡೆಯನ್ನು ಕುಯ್ಯೋದಕ್ಕೆ ರೆಡಿ ಇದೆಯಾ? ಅಲ್ಲಲ್ಲಿ ನಿನ್ನ ಮ್ರಾಕಲನ್ನು ಕುಯ್ಯೋದಕ್ಕೆ, ನಿನ್ನ ಅದ್ಭುತವನ್ನು ಕುಯ್ಯೋದಕ್ಕೆ ನೀನು ತಯಾರಾಗಿದೆಯಾ? ಕಮಾಂಡ್ ಸಾಂಬಡಿ, ನ್ಯಾಚುರಲಿ ಇಟ್ ಈಸ್ ಹೈಲಿ ಇಂಪಾಸಿಬಲ್. ಸ್ವಾಭಾವಿಕವಾದ ಬುದ್ಧಿಯಲ್ಲಿ, ಸ್ವಾಭಾವಿಕವಾದ ತಿಳುವಳಿಕೆಯಲ್ಲಿ ಇದು ಅಸಾಧ್ಯ. ಬಟ್ ಐ ಪ್ರೊಫೆಸೈ, ನಾನು ನಿಮಗಾಗಿ ಪ್ರವಚಿಸ್ತಾ ಇದ್ದೇನೆ, ಅಸಾಧ್ಯವಾದ ಕಾರ್ಯಗಳನ್ನು ದೇವರು ಮಾರ್ಚ್ ತಿಂಗಳ 2024ರಲ್ಲಿ ನಿನಗಾಗಿ, ನಿನ್ನ ಕುಟುಂಬಕ್ಕಾಗಿ, ಸಭೆಗಾಗಿ, ಈ ಪಟ್ಟಣಕ್ಕಾಗಿ, ಕರ್ನಾಟಕಕ್ಕಾಗಿ ದೇವರು ಮಾಡ್ತಾನೆ ಎಂದು ನಂಬುವವರು ಸೈತಾನನು ಕೇಳ ರೀತಿಯಲ್ಲಿ, ಅವನಿಗೆ ಲಜ್ಜೆ ಉಂಟಾಗೋ ರೀತಿಯಲ್ಲಿ ಗಟ್ಟಿಯಾಗೊಂದು ಆಮೇಲೆ ಹೇಳ್ರಿ. ಏಹೇ ಏಹೇ, ಆಮೇ ಆಮೇ. ನಾವೆಲ್ಲ ಬೆಳೆಯೆಲ್ಲ ಬೆಳೆದು ಬಂದ ಮೇಲೆ ಕುಯ್ಯೋದಕ್ಕೆ ರೆಡಿ ಇದ್ದೀವಿ. ಆದ್ರೆ ದೇವರು ಹೇಳ್ತಾರೆ, ಕಣ್ಣೆತ್ತು ನೋಡು, ಆಲ್ರೆಡಿ ಬೆಳೆದು ಸುಗ್ಗಿ ಕಾಲಕ್ಕಿನ್ನ 4 ತಿಂಗಳಿದೆ. ಯಾರು ಹೇಳಿದ್ರು? ಬಂದ್ಬಿಟ್ಟಿದೆ. ನಿನ್ ಕಣ್ಣು ತೆರತ್ ನೋಡು, ನಿನ್ನ ಆತ್ಮಿಕ ಕಣ್ಣನ್ನು ಒಮ್ಮೆ ತೆರೆದು ನೋಡು. ದೇವರು ನಿನಗಾಗಿ ಮಾಡಿರುವ ವಾಗ್ದಾನಗಳನ್ನು ಒಮ್ಮೆ ತೆರೆದು ನೋಡು, ತೆರೆದು ನೋಡು. ಅದು ನೆರವೇರುವ ಸಮೀಪಕ್ಕೆ ನೀನು ಬಂದಿದ್ಯಾ? ನಿನ್ನ ಗೇರನ್ನು ದೇವರು ಚೇಂಜ್ ಮಾಡಕ್ಕೆ ಹೋಗ್ತಾ ಇದ್ದಾನೆ. ಫಸ್ಟ್ ಗೇರಲ್ಲಿದ್ದ ನಿನ್ನನ್ನು ಟಾಪ್ ಗೇರ್ಗೆ ಹಾಕಿ ನೀನು ಎಕ್ಸಲೇಟರ್ ಕೊಡತಕ್ಕಂತೆ, ಅಲ್ಲಲ್ಲಿಯ ವೇಗ ವರ್ಧನೆಯನ್ನು ಹೆಚ್ಚಿಸುವ ಹಾಗೆ ಪರಿಶುದ್ಧಾತ್ಮನು ನಿನಗೋಸ್ಕರ. I believe.